ವೆಲ್ಕಮ್ ಟು ಕೋಸ್ಟಲ್ ಕಿಚನ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಇವತ್ತು ನೋಡಿ ಹೆಲ್ದಿ ಚಿಕನ್ ಪಾಟ್ ಬಿರಿಯಾನಿ ರೆಡಿಯಾಗಿದೆ. ಇಲ್ಲೆಲ್ಲ ಸ್ಮೆಲ್ ಬರ್ತಾ ಇದೆ, ಅಷ್ಟು ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ. ನನಗಂತೂ ಈಗಲೇ ತಿನ್ನಬೇಕು, ಎಲ್ಲ ಖಾಲಿ ಮಾಡಬೇಕು ಅನ್ನಿಸ್ತಾ ಇದೆ. ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ ಮೊದಲು ನೀವು ಇಷ್ಟವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಬೆಲ್ ಬಟನ್ ಪ್ರೆಸ್ ಮಾಡಿದರೆ. ನೋಡಿ ಯಾವ ಥರ ರೆಡಿಯಾಗಿದೆ ನೋಡಿ. ಬನ್ನಿ ಇವಾಗ ಟೇಸ್ಟ್ ನೋಡೋಣ. ಸೂಪರಾಗಿ ರೆಡಿಯಾಗಿದೆ. ನೀವು ಇದನ್ನು ಟ್ರೈ ಮಾಡಿ. ಚಿಕನ್ನು ಅಷ್ಟೇ ತುಂಬ ಸ್ಮೂತ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಾಟ್ ಬಿರಿಯಾನಿ ಮಾಡಲು ನಾನೊಂದು ಅರ್ಧ kg ವಿತ್ ಬೋನ್ ಚಿಕನ್ ತೊಗೊಂಡಿದ್ದೀನಿ. ಹಾಗೆಯೇ ಬಾಸ್ಮತಿ ರೈಸ್ ಅರ್ಧ kg ತೊಗೊಂಡಿದ್ದೀನಿ. ಈ ಬಾಸ್ಮತಿ ರೈಸನ್ನು 2-3 ಸರಿ ನೀರು ಹಾಕಿ ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೀರು ಹಾಕಿ ನೆನೆಸಿಡಬೇಕು. ಚಿಕನ್ಗೆ ಈಗ ಮ್ಯಾರಿನೇಟ್ ಮಾಡಲಿಕ್ಕೆ ಮಸಾಲ ರೆಡಿ ಮಾಡೋಣ ನಾವು. ಇಲ್ಲಿ ಪುದೀನ, ಮಿಂಟ್ ಲೀವ್ಸ್ ತೊಗೊಂಡಿದ್ದೀನಿ, ಕೊರಿಯಾಂಡರ್ ಲೀವ್ಸ್ ತೊಗೊಂಡಿದ್ದೀನಿ, 1 ಬೆಳ್ಳುಳ್ಳಿ, 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಸ್ಪೂನು ಪೆಪ್ಪರ್ ಕಾರ್ನ್, ಕಾಳುಮೆಣಸು ಅರ್ಧ ಸ್ಪೂನು. ಇಲ್ಲಿ 2 ಏಲಕ್ಕಿ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ. ಇಲ್ಲಿ ಫೆನಲ್ ಸೀಡ್ಸ್ ಅಂದರೆ ಸೋಂಪು, 2 ಗ್ರೀನ್ ಚಿಲ್ಲಿ. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು, ನೈಸ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಮಸಾಲ ರೆಡಿಯಾಗಿದೆ, ಹಾಕ್ತೇನೆ. ಇವಾಗ ಅರ್ಧ ಕಪ್ಪು ಮೊಸರು ಹಾಕ್ತೇನೆ. ಚಿಲ್ಲಿ ಪೌಡರು 1 ಸ್ಪೂನು, ಇದು ಕೊರಿಯಾಂಡರ್ ಪೌಡರು 1 ಸ್ಪೂನು, ಜೀರಾ ಪೌಡರ್ 1 ಸ್ಪೂನು, ಅರ್ಧ ಸ್ಪೂನು ಟರ್ಮರಿಕ್ ಪೌಡರು, ಸಾಲ್ಟ್. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿ ಇಡಬೇಕು. ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಅರ್ಧ ಗಂಟೆ ಮುಚ್ಚಿಡಬೇಕು. ಬಾಸ್ಮತಿ ರೈಸ್ ಚೆನ್ನಾಗಿ ತೊಳೆದು ನಾನು 3-4 ಸರಿ ತೊಳೆದು ನೀರು ಹಾಕಿ ನೆನೆಲಿಕ್ಕೆ ಇಟ್ಟಿದ್ದೀನಿ. ಸೊ ಹಾಫ್ ಆನ್ ಅವರ್ ಬಿಟ್ಟು ನಾವು ಇದನ್ನು ಬೇಯಲಿಕ್ಕಿಡೋಣ. ಈಗ ಬಾಸ್ಮತಿ ರೈಸ್ ಬೇಯಲಿಕ್ಕಿಡೋಣ ನಾವು. ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ ನಾನು. ಇದಕ್ಕೆ ಬೇ ಲೀವ್ಸು 2, ಪಲಾವ್ ಎಲೆ, ಸ್ಟಾರ್ ಎನಿಸ್, ನಕ್ಷತ್ರ ಹೂವು 2, ಇಲ್ಲಿ 1/4 ಸ್ಪೂನು ಪೆಪ್ಪರ್ ಕಾರ್ನ್, ಫೆನಲ್ ಸೀಡ್ಸ್, ಸೋಂಪು 1 ಸ್ಪೂನ್ ಇದೆ, ಏಲಕ್ಕಿ 3, ಲವಂಗ 1 5-6, ಇಲ್ಲಿ ಚಕ್ಕೆ, 2 ಸ್ಪೂನ್ ಉಪ್ಪು. ಇವಾಗ ರೈಸ್ ಅದಕ್ಕೆ ಹಾಕೋಣ. ಫ್ಲೇಮ್ ಲೋ ಮಾಡಿಕೊಂಡು ಇವಾಗ ರೈಸ್ ಹಾಕಬೇಕು. ಈಗ ರೈಸನ್ನು ನಾವು ಅರ್ಧದಷ್ಟು ಬೇಯಿಸ್ಕೋಬೇಕು. ಒಂದ್ಸರಿ ಸ್ಪೂನ್ ಹಾಕಿ ಹೀಗೆ ಮಿಕ್ಸ್ ಮಾಡೋಣ. ಮೀಡಿಯಂ ಫ್ಲೇಮಲ್ಲಿ ನಾವು ಅರ್ಧದಷ್ಟು ಬೇಯಿಸ್ಕೋಬೇಕು. 50% ಬೇಯಬೇಕು ರೈಸ್ 50% ಬೆಂದಿದೆ. ಸ್ವಲ್ಪ ಮೆತ್ತಗಾಗಿದೆ, ನೋಡುವಾಗ ಗೊತ್ತಾಗುತ್ತೆ ನೋಡಿ, ಶಾವಿಗೆ ಥರ ಆಗಿದೆ ರೈಸ್. ಇವಾಗ ಇದರ ರೈಸ್ ವಾಟರ್ ಮತ್ತೆ ಯೂಸ್ ಮಾಡಲಿಕ್ಕೆ ಬೇಕಾಗುತ್ತೆ ನಮಗೆ. ಸೊ ಸ್ವಲ್ಪ ತೆಗೆದಿರ್ತೇನೆ. ಇವಾಗ ಇದನ್ನು ನೀರು ಬಸಿಬೇಕು. ಇದನ್ನೀಗ ನೀರು ಬಸಿಬೇಕು. ನಿಧಾನಕ್ಕೆ ಈ ಥರ ಹಾಕ್ಕೋಬೇಕು. ಇವಾಗ ಚಿಕನ್ ಬೇಯಲಿಕ್ಕೆ ಇಡೋಣ. ಪಾಟಲ್ಲೇ ಬೇಯಿಸೋದೀಗ. 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇಲ್ಲಿ 2 ಆನಿಯನ್ ಹಾಕ್ತೇನೆ ನಾನು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಆನಿಯನ್. ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡಿದ್ದೀನಿ. ಆನಿಯನ್ ಚೆನ್ನಾಗಿ ಫ್ರೈ ಆಗಬೇಕು. 2-3 ಮಿನಿಟ್ಸ್ ಬೇಕು ಫ್ರೈ ಆಗಲಿಕ್ಕೆ.
ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ 2 ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಚಿಕನ್ ಹಾಕೋಣ. ಇವಾಗ ಮ್ಯಾರಿನೇಟ್ ಮಾಡ್ಕೊಂಡಿರೋ ಚಿಕನ್ ಹಾಕ್ತೇನೆ. ಚಿಕನ್ ಪೀಸು ಸ್ವಲ್ಪ ಫ್ರೈ ಆಗಬೇಕು. ಒಂದು 5 ಮಿನಿಟ್ಸು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ 5 ಮಿನಿಟ್ಸು ಫ್ರೈ ಮಾಡ್ಕೋಬೇಕು. ಸುಮಾರು 5 ಮಿನಿಟ್ಸ್ ಆಗಿದೆ ನೋಡಿ. ಚಿಕನ್ ಎಲ್ಲ ಕಲರ್ ಚೇಂಜ್ ಆಗಿದೆ, ವೈಟ್ ಆಗಿದೆ ನೋಡಿ. ಇವಾಗ ನಾವು ಅರ್ಧ ಲೋಟದಷ್ಟು ನೀರು ಹಾಕಿ, ನೀರಂದರೆ ಮಸಾಲ ಹಾಕಿರೋ ಪಾತ್ರೆಗೆ ಅರ್ಧ ಲೋಟದಷ್ಟು ನೀರು ಹಾಕಿ ಸುಮಾರು 15 ಮಿನಿಟ್ಸ್ ಬೇಯಿಸ್ಕೋಬೇಕು. ಮುಚ್ಚಿ ಬೇಯಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಮುಚ್ಚಳ ಮುಚ್ಚಿ 15 ಮಿನಿಟ್ಸ್ ಬೇಯಿಸ್ಕೋಬೇಕು. 15 ಮಿನಿಟ್ಸ್ ಆಗಿದೆ. ಇವಾಗ ಓಪನ್ ಮಾಡ್ತೇನೆ. ಕಲರ್ ನೋಡಿ ಯಾವ ಥರ ಬಂದಿದೆ ಅಂತ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ, ಅಷ್ಟು ಪರಿಮಳ ಬರ್ತಾ ಇದೆ. ಸೊ ಇವಾಗ ಸ್ಟವ್ ಆಫ್ ಮಾಡ್ತೇನೆ ನಾನು. ಇವಾಗ ಸ್ಟವ್ ಆಫ್ ಮಾಡ್ತೇನೆ. ಪಾಟನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ನಾನು ತುಪ್ಪ ಹಾಕ್ತಾ ಇದ್ದೀನಿ ಅದಕ್ಕೆ. ಇವಾಗ ಪಾಟಿಗೆ ಫಸ್ಟಿಗೆ ಚಿಕನ್ ಹಾಕಬೇಕು. ಸೊ ನಾವು ಚಿಕನ್ ಹಾಕೋಣ. ಗ್ರೇವಿ ಎಲ್ಲನೂ ಹಾಕಬೇಕು. ಇನ್ನು ಮೇಲಿಂದ ರೈಸ್ ಹಾಕೋಣ. ಇವಾಗ ನಾವು ರೈಸ್ ಮೇಲೆ ಹಾಕೋಣ. ಈ ರೈಸ್ ನೀರು ಹಾಕಿದರೆ ಚೆನ್ನಾಗಿರುತ್ತೆ ಬಿರಿಯಾನಿ, ಇಲ್ಲಾಂದರೆ ಡ್ರೈ ಆಗುತ್ತೆ. ಸೊ ಇದನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸಾಕಿಷ್ಟು. ಇವಾಗ ರೈಸನ್ನು ಫ್ರೈಡ್ ಆನಿಯನ್, ಕ್ಯಾಶ್ಯೂ ನಟ್ಸ್, ಹಾಗೆಯೇ ಇದು ಗ್ರೇಪ್ಸ್, ಆಮೇಲೆ ಪುದೀನ, ಕೊರಿಯಾಂಡರ್ ಲೀವ್ಸ್ ಹಾಕಿ ಗಾರ್ನಿಷ್ ಮಾಡೋಣ. ಫಸ್ಟಿಗೆ ಇಲ್ಲಿ ಹಾಲಿಗೆ ಸ್ವಲ್ಪ ಕಲರ್ ಹಾಕಿದ್ದೀನಿ, ಫುಡ್ ಕಲರ್ ಹಾಕಿದ್ದೀನಿ. ಇದು ಆಪ್ಷನ್, ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ. ಇವಾಗ ತುಪ್ಪ ಹಾಕೋಣ. 2-3 ಸ್ಪೂನು ತುಪ್ಪ ಹಾಕಬೇಕು. ಇವಾಗ ಫ್ರೈಡ್ ಆನಿಯನ್ ಹಾಕೋಣ. ಸ್ವಲ್ಪ ಪುದೀನ, ಸ್ವಲ್ಪ ಕೊರಿಯಾಂಡರ್ ಲೀವ್ಸ್ ಹಾಕಿ ಮುಚ್ಚಳ ಮುಚ್ಚಬೇಕು. ಟೈಟಾಗಿ ಮುಚ್ಚಳ ಮುಚ್ಚಿ ಇಲ್ಲಿ ಕವರ್ ಮಾಡಬೇಕು. ಇವಾಗ ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ, ಇದರಲ್ಲಿ ಫುಲ್ಲು ಕವರ್ ಮಾಡಬೇಕು. ಇವಾಗ ಗೋಧಿ ಹಿಟ್ಟನ್ನು ಈ ಥರ ಮಾಡಿಕೊಂಡು ಫುಲ್ಲ ಸುತ್ತಲೂ ಕವರ್ ಮಾಡಬೇಕು ಇದನ್ನು. ಇವಾಗ ಲೋ ಫ್ಲೇಮಲ್ಲಿ 10 ಮಿನಿಟ್ಸ್ ಈ ಥರ ಬೇಯಿಸ್ಕೋಬೇಕು. ಫ್ಲೇಮ್ ಲೋ ಇಟ್ಕೋಬೇಕು.
ಇವಾಗ ಪಾಟ್ ಬಿರಿಯಾನಿ ಲೋ ಫ್ಲೇಮಲ್ಲಿ 15 ಮಿನಿಟ್ಸ್ ಬೇಯಿಸ್ಕೊಂಡು ತೆಗೆದಿದ್ದೀವಿ ನೋಡಿ. ಮೇಲೆ ನಾವು ಹಿಟ್ಟಿನ ಲೇಯರ್ ಮಾಡಿ ಸೀಲ್ ಮಾಡಿದ್ದೀವಿ ನೋಡಿ, ಅದು ಹಾರ್ಡ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ಬಿರಿಯಾನಿ ಸೂಪರಾಗಿ ಉದುರುದುರಾಗಿ ರೆಡಿಯಾಗಿದೆ ನೋಡಿ, ಗಮ್ ಅಂತ ಪರಿಮಳ ಬರ್ತಾ ಇದೆ.